ಅಣ್ಣ ಲಾವಣ್ಯ ನಮ್ ಜನ್ಮ ಲಾವಣ್ಯ ಅಲ್ರಿ ಬೆಳಿಗ್ಗಿಂದ ಸಂಜೆವರೆಗೂ ಕತ್ತೆ ತರ ದುಡ್ಕೊಂಡು ಮನೆಗೆ ಬಂದ್ರು ಹೇಳೋರಿಲ್ಲ ಕೇಳೋರಿಲ್ಲ ನೋಡಿ. ಅದಕ್ಕ ಇತ್ತಿತ್ಲಾಗ ಮನಿಯಾಗ ಹೋಗುದೇ ಬ್ಯಾಸರ ಆಗ್ತೈತಿ. ಅದಕ್ಕ ನಮ್ಮಂತರಿಗೆ ಇಲ್ಲದ ಮನೆ ಬಾರಿಲ್ಲದ ಊರು ಎರಡು ಒಂದೇ ಅಲ್ರಿ. ನಾ ಇಷ್ಟು ಹ್ಯಾಂಡ್ಸಮ್ ಇದೀನಲ್ಲ, ಒಂದೇನಾದ್ರು ನನ್ನ ನೋಡಿದ ಕೂಡ್ಲೆ ಕಿಲಿ ಕಿಲಿ ನಕ್ಕಿ ಚಂದು ಮಾಮ ಅಂತ ಮಾತಾಡ್ಸಿದ್ದು ಯಾರು ಇಲ್ಲ ಈ ನಮ್ಮ ಇತ್ಲಾಗ. ಆ ಚೆನ್ನಿನ ಕೂಡ ನನ್ನ ಮುನಿ ಮಾಡಕತ್ತಾಳ. ಆದದಾಗ್ಲಿ ಧೈರ್ಯ ಮಾಡಿ ಕೇಳೇ ಬಿಡ್ತೀನಿ. ಇಲ್ಲ ಅಂದ್ರೆ ನಮ್ ರಾಜು ಜೊತೆ ಕೈ ಕೊಟ್ಟು ನೋಡೋದ್ರೆ ಯೋಚನೆ ಮಾಡುದು ಏನೈತಿ, ತಲಿಯಾಗಿರುದು ಬ್ಯಾರೇನೈತಿ ನೋಡಿ. ಆದಷ್ಟು ಬೇಗ ಒಂದು ಲಗ್ನ ಮಾಡ್ಕೋಬೇಕಂತಿದ್ದೀವಿ ನೋಡಿ. ಹುಡುಗಿ ಯಾವ್ದಂತ ನನಗೂ ಸ್ವಲ್ಪ ತಿಳಿಸು. ಬೇಡ್ರಿ, ನೀವು ಆ ಮದುವೆ ದಿನಾನೇ ಹುಡುಗಿ ನೋಡಿರಂತ. ಅಲ್ರಿ ಸೀಟ್ ಖಾಲಿ ಐತಿ ಅಂದ್ರೆ ನನಗಿಂತ ಮುಂದೆ ಸೀಲ್ ಹೊತ್ತ ಮಗ ಏನು. ಹಾಗೆ ಹುಡುಗಿ ಏನಾದ್ರು ಶಾಲೆಗೆ ಏನಾದ್ರು ಕಲ್ತಿದ್ದಾಳೇನೋ? ಆಕಿನ ನನಗ ಹುಚ್ಚಮ್ಮ, ಸ್ವಲ್ಪ ಕಲಿತ ಕಣ್ಣಿನ ನೋಡ್ಬೇಕಿತ್ತು. ಬ್ಯಾಡ್ರಿ ಸಾವ್ಕಾರ, ನಂಗೆ ಕಲಿತ ಕಣ್ಣೆ ಬ್ಯಾಡ್ರಿ. ಯಾಕೋ? ನೋಡಿ ಸಾವ್ಕಾರ, ಹೆಣ್ಣು ಗಂಡು ಕೂಡಿ ಶಾಲೆ ಕಲ್ತ್ರ ಶಾಣೆಯಾಗಿ ದೇಶ ಉದ್ಧಾರ ಆಕೈತಿ ಅಂತ ನಮ್ ಕಾಂಗ್ರೆಸ್ ಸರ್ಕಾರದವರು ಬಹಳಷ್ಟು ಸಲಹೆ ಕೊಟ್ಟಾರ್ರಿ. ಆದ್ರೆ ಅದು ಈಗ ಉಲ್ಟಾ ಪಲ್ಟಾ ಆಗಿತ್ ನೋಡಿ. ಶಾಲೆಗೆ ಹೋಗಿ ಈಗಿನ ಕಾಲದ ಹುಡುಗಿಯರು ತೋಡೆ ಕಾಣುವಂಗ ನಡಿ ಹಾಕೊಂಡು ಮನ್ಸಿಗೆ ಬಂದ ಹುಡುಗರ ಜೊತೆ ಮಜಾ ಮಾಡಿ ಮನೆಗೆ ಬರ್ತಾರ. ಅದೇ ನಮ್ಮ ಮನೆಯವ್ರ ಕೊಟ್ಟ ಸ್ವಾತಂತ್ರ್ಯನ ಮನ್ಸಿಗೆ ಬಂದಂಗ ಉಪಯೋಗ ಮಾಡಿ ಹುಡುಗವರ ಮುಖಕ್ಕೆ ಮಸಿ ಬಳಿಯೋ ಈ ಕಲಿತ ಹುಡುಗಿಯಾರಿಗಿಂತ ಮನೆಯಲ್ಲಿ ಇಟ್ಕೊಂಡು ಮರ್ಯಾದೆಗೆ ಹಂಚಿ ತಗ್ಗಿ ಬಗ್ಗಿ ನಡೆಯೋ ಈ ಹೆಬ್ಬೆಟ್ಟಿನೇ ಹುಡುಗಿಯನ್ನು ಬೆಳೆಸ್ಕೊಳ್ಳೇನ್ರಿ. ಹುಚ್ಚಪ್ಪ, ಶಿಕ್ಷಣದಿಂದ ನಮಗಾಗುವ ಸದುಪಯೋಗ ನಿನಗೆ ಗೊತ್ತಿಲ್ಲ. ಅಂತೆ ನೀನು ಈ ರೀತಿ ಮಾತನಾಡಬಾರದು. ಹೋಗ್ಲಿ, ಚಂದ್ರ ಇವತ್ತು ಕೆಲಸ ಏನಾದ್ರು ಬಂದಿಲ್ಲವೇನು? ಬಂದಾನ್ರಿ. ನೀವು ಇವತ್ತು ನಿನ್ ಕಡೆ ಬರ್ತಿರೋ ಇಲ್ಲ ಅಂತ ಕೇಳೋಗ್ಯಾನ. ಯಾಕಂತೆ? ಏನೋ ಸ್ವಲ್ಪ ರೊಕ್ಕ ಬೇಕಂತ ಅಂತ ಹೇಳ್ತಿದ್ದ ನೋಡಿ. ಸಂಬಳ ತಗೊಂಡು ಇನ್ನು ಒಂದು ವಾರ ಕೂಡ ಕಳೆದಿಲ್ಲ, ಆಗಲೇ ಅವನಿಗೆ ಹಣ ಬೇಕಾಯ್ತು. ನೀವು ಕೊಟ್ಟಂತ ಸಂಬಳನ ಅವನೊಳ್ಳೆಯ ರಾಜೇಂದ್ರ ಇದ್ದಾನಲ್ರಿ, ಅವನಿಗೆ ಕೊಟ್ಟು ಕಳ್ಸ್ಯಾನ ದುಬೈಗೆ. ಓಹೋ, ರಾಜೇಂದ್ರ ಆಗ್ಲೇ ಕಾಲೇಜಿಗೆ ಹೋಗಿರುವನು? ಹೋಗೋಣನೆ ಹೋಗ್ಯಾನ್ರಿ. ಅಲ್ಲಿ ದುಬೈ ಕಾಲೇಜ್ ಐತಲ್ಲ ಒಂದು, ಅಲ್ಲಿ ಹೋಗ್ಯಾನ ಕಾಟೆ ತಿನ್ಲಿಕ್ಕೆ. ಮನೆಯಲ್ಲಿ ಇಬ್ರೇ, ಸೋಮು ಶೀಲವತಿ. ಒಳ್ಳೆಯದು ಚಂದ್ರ, ನೀನೀಗ ಮನೆ ನಡೆ, ನಾನು ಸ್ವಲ್ಪ ಕಂಪನಿ ಕಡೆ ಹೋಗಿ ಬರುತ್ತೇನೆ. ಈ ನನ್ನ ಮಗ ಇಷ್ಟ ರಾತ್ರಿಗೆ ಯಾವ ಕಂಪನಿ ಹೋಗ್ತಾನಂತ ನಿಮ್ಗೆಲ್ರಿಗೂ ಗೊತ್ತೈತೆ ಬಿಡಿ. ನಾನು ಹೋಗ್ತೇನ್ರಿ, ಬರ್ರಿ.
ಲೀಲಾವತಿ ವಾಟ್ ಎ ಬ್ಯೂಟಿಫುಲ್ ಸೊಂಪಾಗಿ ಬೆಳೆದು ಕಾರುಣ್ಯದ ಹೊಸ್ತಿಲನ್ನು ಮೆಟ್ಟಿ ನಿಂತ ನಿಜವಾಗಿ ನೀನು ಸೌಂದರ್ಯಾವತಿ. ಅಪ್ಸರನೆ ನೆನಪಿಸಿಕೊಡುವ ಆ ನಿನ್ನ ಸೌಂದರ್ಯ ಕಂಡನಿಂದಲೂ ಮಂಕಾಗಿ ಹೋಗಿದೆ ಈ ರುದ್ರೇಶನ ಮನ. ಈ ನನ್ನ ಮನವು ಕ್ಷಣ ಕ್ಷಣ ಮಾಡುತ್ತೆ ಬರೀ ಅವಳ ಧ್ಯಾನ.